ನಮಸ್ತೆ. ಇವತ್ತು ನಾವು ತುತ್ತೂರಿ ಎಂಬ ಪದ್ಯದ ಬಗ್ಗೆ ಮಾತಾಡೋಣ. ಇದನ್ನು ಬರೆದವರು ಜಿ.ಪಿ. ರಾಜರತ್ನಂ. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು. ಕಸ್ತೂರಿ ಅನ್ನೋ ಒಂದು ಹುಡುಗ ಕಾಸು ಕೊಟ್ಟು ಒಂದು ಬಣ್ಣದ ತುತ್ತೂರಿಯನ್ನು ಕೊಂಡ್ಕೋತಾನೆ. ಅದರಲ್ಲಿ ಆ ತುತ್ತೂರಿಯಲ್ಲಿ ಅವನು ಸರಿಗಮ ಪದನಿಸ ಅನ್ನೋ ಸಪ್ತ ಸ್ವರಗಳನ್ನು ಊದ್ತಾನೆ. ತನಗೆ ತುತ್ತೂರಿ ಇದೆ ಎಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲ್ಲಿ, ಜಂಬದ ಕೋಳಿಯ ರೀತಿಯಲ್ಲಿ. ಕಸ್ತೂರಿ ತನಗೆ ಇಷ್ಟು ಒಳ್ಳೆ ತುತ್ತೂರಿ ಇರೋದು ನನ್ನ ಹತ್ರನೇ, ಇಷ್ಟು ಒಳ್ಳೆ ಬಣ್ಣದ ತುತ್ತೂರಿ ಬೇರೆ ಯಾರ ಹತ್ರನೂ ಇಲ್ಲ ಅಂತ ಜಂಬದ ಕೋಳಿ ರೀತಿ ಗರ್ವದಿಂದ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಿದ್ದ. ತುತ್ತೂರಿ ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ತುತ್ತೂರಿ ಊದ್ತಾ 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 ಕಸ್ತೂರಿ ಕೊಳದ ಬಳಿ ಹೋಗ್ತಾನೆ. ಅಷ್ಟೊತ್ತಿಗೆ ಸಂಜೆ ಆಗ್ಬಿಡುತ್ತೆ. ಕೊಳದ ಬಳಿ ತುತ್ತೂರಿ ಊದ್ತಾ ಇರಬೇಕಾದ್ರೆ ಕಸ್ತೂರಿ ಕೈ ಜಾರಿ ತುತ್ತೂರಿ ನೀರೊಳಗಡೆ ಬಿದ್ದುಬಿಡುತ್ತೆ. ಕೊಳದಲ್ಲಿರೋ ನೀರು ತುತ್ತೂರಿ ಒಳಗೆ ಹೋಗಿ ಅದರಿಂದ ಯಾವ ಶಬ್ದನೂ ಬರ್ತಿರೋಲ್ಲ. ಸರಿಗಮ ಊದಲು ನೋಡಿದನು, ಗಗ ಗಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯಿತು, ಬಣ್ಣದ ತುತ್ತೂರಿ ಬೋಳಾಯಿತು. ತುತ್ತೂರಿ ನೀರಿಗೆ ಬಿದ್ದಿದ ತಕ್ಷಣವೇ ಕಸ್ತೂರಿಗೆ ಗಾಬರಿ ಆಗುತ್ತೆ. ಆಗ ತುತ್ತೂರಿಯನ್ನು ಎತ್ಕೊಂಡು ಅವನು ಸರಿಗಮ ಊದಲು ನೋಡ್ತಾನೆ, ಗಗ ಗಗ ಸದ್ದನ್ನು ಮಾಡ್ತಾನೆ. ಆದರೆ ಯಾವುದಕ್ಕೂ ಉಪಯೋಗ ಆಗೋದಿಲ್ಲ. ಅದು ಬಣ್ಣ ಅಷ್ಟೊತ್ತಿಗಾಗಲೇ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿರುತ್ತೆ. ಬಣ್ಣ ಮಾಸಿ ತುತ್ತೂರಿ ಬೋಳಾಗ್ಬಿಟ್ಟಿರುತ್ತೆ. ಬಣ್ಣದ ತುತ್ತೂರಿ ಹಾಳಾಯಿತು, ಜಂಬದ ಕೋಳಿಗೆ ಗೋಳಾಯಿತು. ಬಣ್ಣದ ತುತ್ತೂರಿ ಹಾಳಾಗಿರುತ್ತೆ. ಜಂಬದ ಕೋಳಿ ಥರ ಬೀಗ್ತಾ ಇರ್ತಾನೆ ಕಸ್ತೂರಿ. ಅವನಿಗೆ ತುಂಬ ಬೇಜಾರಾಗುತ್ತೆ. ಧನ್ಯವಾದಗಳು.